ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀಯನ್ನ ಪ್ರೇಮದ ರಾಣಿ ನನ್ನೊಡನೆ ಕೂಡಿ ಬಾ ನನ್ನೊಡನೆ ಕೂಡಿ ಬಾ
ಪ್ರಾಣೇಶ್ವರಿ, ಪ್ರಾಣಕಾಂತ, ಪ್ರಿಯತಮೆ, ತಡಬೇಕೆ ಸ್ವಾಮಿ. ಪ್ರೇಯಸಿ, ಆಹಾ, ನೀಲಿ ಬಾನಿನ ನೀಲಿ ಬಾನಿನ ಹೊರಗೆ ಇಳಿದು ರಾಣಿ, ಸಂಗೀತದ ವಾಣಿ, ಪ್ರೇಯಸಿ, ಓ ರಾಣಿ, ಸ್ವರ ಸಂಗೀತದ ವಾಣಿ, ಓ ರಾಣಿ, ಸ್ವರ ಸಂಗೀತದ ವಾಣಿ, ಮನ ತಣಿಸೆ ಚಿನ್ನದ ಗುಣವೇಣಿ, ಓ ರಾಣಿ, ಬಾಯನ್ನ ಬಾಲಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ, ಬಾಯನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ, ನಯನ ಕಂಗೊಳಿಸುವ ನವಿಲ ಹುಗರಿಯೇ, ನಯನ ಕಂಗೊಳಿಸುವ ನವಿಲ ಹುಗರಿಯೇ, ಕುಣಿತ ಬಾ ತಾಳಕ್ಕೆ ನಲಿತ ಬಾ, ಕುಣಿತ ಬಾ ನಲಿತ ಬಾ, ರಾಗದಿ ಸ್ವರಗೀತೆ ಆಡುವ ಬಾ, ಕುಣಿತ ನಲಿತ ಜಗವ ಮರಸಿ ಮೈ ಮರೆಸುವ ಬಾ, ಓ ರಾಣಿ, ಸ್ವರ ಸಂಗೀತದ ವಾಣಿ, ಮನ ತಣಿತೆ ಚಿನ್ಮಯ ಗುಣವೇಣಿ, ಓ ರಾಣಿ, ರಾಗಿರುವರೇ, ಬಹಳ ಸಂತೋಷ. ವೀರಾಗ್ರಣಿಗಳೇ, ನಿಮ್ಮೆಲ್ಲರ ಕೆಚ್ಚದಿಂದ ಕಾದಿ ಜಯಲಕ್ಷ್ಮಿ ಒಲಿಸಿ, ಇಲ್ಲವೇ ಮಡಿದ ಸ್ವರ್ಗ ಲಕ್ಷ್ಮಿಯನ್ನು ಸೇರಿ ಯಾರು ಹೇಡಿಗಳಾಗಿ ಹಿಮ್ಮೆಟ್ಟಿ ದೇಶಕ್ಕೆ ಕಳಂಕ ತರಬೇಡಿ. ನಿಮ್ಮ ಹೃದಯ ಯಾವಾಗಲೂ ಶ್ರೀಹರಿಯನ್ನು ನೆನೆತ್ತಿರಲಿ. ಯಾರು ಸುಧನ್ಮನೆ ಬಂದಿರಬೇಕು ನೋಡಿರಿ. ಸಿಂಹವು ಸಮರಕ್ಕೆ ಬೆದರುವುದೇ? ಏನು ಸಭಾ ಮಂದಿರದಲ್ಲಿ ಅಲ್ಲವೇ ದ್ರೋಹಿ? ತರುವುದು ಬೇಗ ತಡೆಯದ ಗೀತ ದುರ್ಲತನದ ಸೂತನ್ಮರು ನೀವು. ತರುವುದು ಬೇಗ ತಡೆಯದ ಗೀತ ದುರ್ಲತನದ ಸೂತನ್ಮರು ನೀವು. ನಿಜಕುಲ ಧರ್ಮ ತ್ಯಜಿಸಿದವನು ರಾಜನಾಜ್ಞೆಗೆ ಕುಂದು ತಂದನು. ನಿಜಕುಲ ಧರ್ಮವನ್ನು ತ್ಯಜಿಸಿದವನು ರಾಜನಾಜ್ಞೆಗೆ ಕುಂದು ತಂದು ಬೇಗನೆ ಗೀಗ ಘಾತಿಸುತ್ತಲೇ, ಬೇಗನೆ ಗೀಗ ಘಾತಿಸುತ್ತಲೇ ಪಿತೃದ್ರೋಹಿಯ ಶಿಕ್ಷಿಸುವೆ. ಬೇಗ
ಬೇಗನ ಹೀಗ ಘಾತಿಸುತ್ತಲೇ ಪಿತೃದ್ರೋಹಿಯ ಶಿಕ್ಷಿಸುವೆ. ತರುವುದು ಬೇಗ ತಡೆಯದಗೀಗ ದುರುಳತನದ ಸುಧರ್ಮನು ನೀವು, ದುರುಳತನದ ಸುಧರ್ಮನು ನೀವು, ದುರುಳತನದ ಸುಧರ್ಮನು ನೀವು. ದ್ರೋಹಿ ಸಕಲರಿಗೂ ಮಾರ್ಗದರ್ಶಕನಾಗಿ ಪ್ರಥಮ ಯೋಧನಾಗಿ ನಡೆಯಬೇಕಾದ ನೀನು ರಾಜಾಜ್ಞೆಯನ್ನು ಧಿಕ್ಕರಿಸಿ ಹೇಡಿಯಂತೆ ತಲೆ ಮರೆಸಿಕೊಂಡೆಯ ರಾಜಬಿಡರೆ. ಆ ರಾಜದ್ರೋಹಿಯನ್ನು ಸರಪಳಿಗಳಿಂದ ಬಂಧಿಸಿ ಎಳೆದು ತಂದಿರಿ. ಕುಮಾರ, ರಣವಿಕ್ರಮನಾದ ನೀನು ಏತಕ್ಕೆ ಅಪರಾಧ ಮಾಡಿ ಶಿಕ್ಷೆಗೆ ಗುರಿಯಾದೆ? ಸುಗುಣ ಸ್ವರೂಪನಾದ ನೀನು ಏತಕ್ಕೆ? ಅಯ್ಯೋ ವಿಧಿಯೇ ಮಗನೇ, ನೀನು ಕ್ಷತ್ರಿಯ ಕುಲ ಕಳಂಕನಾದೆ ಅಲ್ಲ. ಅಯ್ಯೋ ವಿಧಿಯೇ, ರಾಜಾಜ್ಞೆಯನ್ನು ಮೀರಿದೆಯಲ್ಲ. ಅಯ್ಯೋ ವಿಧಿಯೇ, ಎತ್ತ ಮಗನನ್ನು ಸುಡುವ ಎಣೆಯೊಳಗೆ ಮುಳುಗಿಸುವಂತಹ ಕರ್ತವ್ಯವನ್ನು ನೇಮಿಸಿದೆ. ಶ್ರೀಹರಿ, ಈ ಧರ್ಮ ಸಂಕಟದಿಂದ ನನ್ನನ್ನು ಪಾರು ಮಾಡು. ಹಲೋ ರಾಜದ್ರೋಹಿ, ಹಲೋ ರಾಜದ್ರೋಹಿ, ನಿನ್ನ ದುರ್ವರ್ತನೆಗಾಗಿ ರಾಜಾಜ್ಞೆಯನ್ನು ಉಲ್ಲಂಘಿಸಿದ ಅಪರಾಧಕ್ಕಾಗಿ ನಿನಗೆ ವಿಧಿಸಿರುವ ಶಿಕ್ಷೆ ಸಾಕರಿಸಿದೆ. ಈಗ ಕಾದ ಎಣ್ಣೆ ಕೊಬ್ಬರಿಗೆ ಧುಮುಕಿಸುವ ಶಿಕ್ಷೆ ವಿಧಿಸಿದ್ದೇನೆ. ಏಳುತನದಿಂದ ಬದುಕು ಬಯಸುವ ನಿನಗೆ ಇಂತಹ ದುರ್ಮರಣವೇ ಯೋಗ್ಯವಾದ ಶಿಕ್ಷೆ. ತಂದೆಯೇ, ತಂದೆ ತಾಯಂದಿರ ಸಂಬಂಧ ಅರಮನೆಯಲ್ಲಿ ಚಕ್ರವರ್ತಿ ರತ್ನ ಸಿಂಹಾಸನದ ಎದುರಿನಲ್ಲ. ಜ್ಞಾಪಕರಲ್ಲಿ ಎಚ್ಚರ. ಸಾಕು ಬಿಡು ಬಿಡು ಏಕೆ ವಾಜಿಪೆನ್ನಿ, ಸಾಕು ಬಿಡು ಬಿಡು ಏಕೆ ವಾಜಿಪೆನ್ನಿ. ಪಾಪಿಯ ನಿನ್ನನ್ನು ದಾಟಿಸಿದು ಈಗ ಘೋರ ಶಿಕ್ಷೆಯ ವಿಧಿಸುವೆ ನಾನು. ಪಾಪಿಯ ನಿನ್ನನ್ನು ದಾಟಿಸಿದು ಈಗ ಘೋರ ಶಿಕ್ಷೆಯ ವಿಧಿಸುವೆ ನಾನು. ಈ ಬರಿ ನುಡಿವರ ಹೇಳಿಯಲೀಗ, ಈ ಬರಿ ನುಡಿವರ ಹೇಳಿಯಲೀಗ ಸಾಕು ಬಿಡುವುದು ಏಕೆ ವಾಜಿಪೆನ್ನಿ. ತೋಚಿದ ತರದು ಲಾಜಿಕಗೆಲ್ಲದೆ, ತೋಚಿದ ತರದು ಲಾಜಿಕಗೆಲ್ಲ ಸಾಕು ಬಿಡು ಬಿಡು, ಸಾಕು ಬಿಡು ಸಾಕು ಬಿಡು ಬಿಡು ಏಕೆ ವಾಜಿಪೆನ್ನಿ. ದ್ರೋಹಿ, ರಾಜ್ಯಕ್ಕೆ ಮಾರ್ಗದರ್ಶಕನಾಗಬೇಕಾದ ನೀನು ರಾಜಾಜ್ಞೆಯನ್ನು ಧಿಕ್ಕರಿಸಿ ಹೇಡಿಯಂತೆ ತಲೆ ಮರೆಸಿಕೊಂಡೆಯ. ನಿನ್ನನ್ನು ಅನುವರ್ತಿಸುವ ಪ್ರಜೆಗಳು ಹೇಗೆ ವರ್ತಿಸಬೇಕೆಂಬುದನ್ನು ನೀನೇ ಹೇಳು. ನಿನಗೆ ಈಗ ವಿಧಿಸಿರುವ ಶಿಕ್ಷೆ ಸಾಕರಿಸಿದೆ. ಸಾಮಾನ್ಯ ಪ್ರಜೆಗಳ ಮಾತೇ ಬೇರೆ. ರಾಜನ್, ಅಪರಾಧಿಯು ರಾಜಕುಮಾರನಾದರೂ ಕೆಲವು ಮಾತುಗಳನ್ನು ಹೇಳಬಯಸುವನು. ಅಗತ್ಯವಾಗಿ ಹೇಳಬಹುದು. ಚಕ್ರವರ್ತಿ, ನಾನು ಜೀವಗಳನ್ನಾಗಿ ಹಿಂದುಳಿಯಲಿಲ್ಲ. ಹಂಸಧ್ವಜನ ವಂಶವು ಹರಿಭಕ್ತರಿಗೂ ಹೆಸರಾದದ್ದು. ನಾನು ಮಾತೆಯ ಆಶೀರ್ವಾದ ಪಡೆದು ಪತ್ನಿ ಗೃಹಕ್ಕೆ ತೆರಳಿದಾಗ ಆಕೆಯು ಅಲ್ಲಿ ನನ್ನನ್ನು ಪ್ರೇಮ ಭಿಕ್ಷೆ ಬೇಡಿದಳು. ಶ್ರೀಹರಿಯನ್ನು ಕೆಣಕಿದವರು ಮನೆಗೆ ಮರಳಿ ಬಾರದೆಂದು, ನಾನು ಪುತ್ರವತಿಯಾಗಬೇಕೆಂದು, ರಾಜ್ಯಕ್ಕೆ ದಿಕ್ಕಾಗುವ ಸುಪುತ್ರನನ್ನು ಪಡೆಯಬೇಕೆಂದು, ತಮ್ಮ ಸಿಂಹಾಸನದ ಋಣವನ್ನು ತೀರಿಸಬೇಕೆಂದು ಕೊಟ್ಟ ವಚನವನ್ನು ಪಾಲಿಸುವುದಕ್ಕಾಗಿ, ರಾಜ್ಯದ ಏಳಿಗೆಗಾಗಿ ನಾನು ಕಾಲಹರಣ ಮಾಡಬೇಕಾಯಿತಲ್ಲದೆ ಹೇಳಿಯಂತೆ ಮನೆಯಲ್ಲಿ ಕುಳಿತಿರಲಿಲ್ಲ. ರಾಜಪುತ್ರ, ತಂದೆಯಾದ ನಾನು ಈ ಅಪರಾಧವನ್ನು ಕ್ಷಮಿಸಲಾಗುವುದು, ಅದು ಸಾಧ್ಯವಿಲ್ಲ. ಶ್ರೀಹರಿಯ ದರ್ಶನ ಸುಮುಹೂರ್ತದಲ್ಲಿ ಇತರ ಧರ್ಮಗಳ ಕಸಕ್ಕಿಂತ ಕಡೆ ಹರಿಶ್ಚಂದ್ರ, ದಶರಥ, ಚಿತ್ರಾಂಗದಿಯಾದ ಮಾರ್ಗವಲಂಬಿಯಾದ ನನ್ನ ಪುತ್ರನಿಗಾಗಲಿ ಸ್ವತಃ ಶ್ರೀಹರಿಗಾಗಲಿ ಧರ್ಮಭ್ರಷ್ಟನಾಗಲರಿ ದಂಡವೇ. ಈಗಲೇ ನನ್ನ ಕ್ಷಮಾಕ್ಷಮ ಹಿಂದೆ ನಡೆಯಲಿ. ತಂದೆ ಕುಮಾರ, ನನಗೋಸ್ಕರ ನೀವು ಧರ್ಮಭ್ರಷ್ಟರಾದರೆ ನಾನೇ ಸಹಿಸುವುದಿಲ್ಲ. ಧರ್ಮ ನ್ಯಾಯ ಸರ್ವರಿಗೂ ಒಂದೇ. ನಮ್ಮ ಸಿಂಹಾಸನ ಕಳಂಕವಾಗದಿರಲಿ, ಧರ್ಮಕ್ಕೆ ಜಯ ಲಭಿಸಲಿ. ನಾನು ಸಂತೋಷದಿಂದ ನಿಮ್ಮ ಆಜ್ಞೆಯನ್ನು ಪರಿಪಾಲಿಸುತ್ತೇನೆ. ರಾಜಕುಮಾರ, ಧನ್ಯ ನೀನು. ಶ್ರೀಹರಿಯ ಬೆಂಬಲ ನಿನಗಿರಲಿ, ನಿನ್ನ ತಂದೆಯ ಆಶೀರ್ವಾದವು ನಿನಗಿರಲಿ. ಕುಮಾರ,
ಶ್ರೀಹರಿ ದಯಾಮಯ, ನಾನು ನಿಜವಾದ ನಿನ್ನ ಭಕ್ತನಾಗಿದ್ದರೆ, ಏಕಪತ್ನಿ ಸ್ವಸ್ಥನಾಗಿದ್ದರೆ ನನಗೆ ಈ ದುರ್ಮರಣ ಪ್ರಾಪ್ತವಾಗದಿರಲಿ. ರಾಜಭಟರೇ, ನಿಮ್ಮ ರಾಜಾಜ್ಞೆ ನೆರವೇರಲಿ. ಧನ್ಯ ಕುಮಾರ, ಭಾಗವತ ಶಿರೋಮಣಿಗಳೇ, ನಿನ್ನ ಪರಮಾತ್ಮನು ನಿನ್ನನ್ನು ರಕ್ಷಿಸಿದನು, ನಿನ್ನ ಪತ್ನಿಯ ಸೌಭಾಗ್ಯವು ನಿನ್ನನ್ನು ಕಾಪಾಡಿತು. ಶ್ರೀಹರಿಯು ನಿನ್ನ ಅಪರಾಧವನ್ನು ಮನ್ನಿಸಿದನು, ನಾನು ಶಾಂತನಾದನು. ಕುಮಾರ, ನೀನಿನ್ನು ಕ್ಷಮಿಸಲ್ಪಟ್ಟಿರುವೆ. ನೀನಿನ್ನು ಸಮರಕ್ಕೆ ಸಿದ್ಧನಾಗಿ ವೀರನಂತೆ ಜಯ ವಧುವಿನೊಡನೆ ಪ್ರವೇಶ ಮಾಡು.
ಶ್ರೀಹರಿಯ ಬೆಂಬಲ ನಿನಗಿರಲಿ. ಕುಮಾರ, ನಿನ್ನ ತಂದೆಯ ಆಶೀರ್ವಾದವು ನಿನಗಿದೆ. ತಂದೆ ಕುಮಾರ, ನಿನ್ನ ಆಶೀರ್ವಾದ ಬಲದಿಂದ ಶ್ರೀಹರಿಯ ಕೃಪೆಯಿಂದ ನರ ನಾರಾಯಣನನ್ನು ಗೆಲ್ಲದಿದ್ದರೆ ನನಗೆ ಪುಣ್ಯಲೋಕಗಳೊಂದು ಪ್ರಾಪ್ತವಾಗಲಿದೆ. ಇದೇ ನನ್ನ ಪ್ರತಿಜ್ಞೆ. ಶತ್ರುವು ಅಭೇದ್ಯನಾಗಿದ್ದಾನೆ. ನಮ್ಮ ಭರತ ವಂಶಕ್ಕೆ ಉಳಿದಿರುವವನು ನೀನೊಬ್ಬನೇ. ನಿನ್ನನ್ನು ಆ ರಣಮಾರಿಗೆ ಬಲಿಗೊಡಲು ನನ್ನ ಮನಸ್ಸು ಬಾರದು. ಹೋಗು, ದುಶ್ಶಕುನಗಳು ಪದೇ ಪದೇ ಭಯವನ್ನುಟ್ಟಿಸುತ್ತಿವೆ. ಸಮರದಿ ವಧಿಸುವ ಏರಿಯ ನೀನು, ಸಮರದಿ ವಧಿಸುವ ಏರಿಯ ನೀನು. ಎಳೆಯದು ನಿನ್ನಯ ಪೌರುಷವೋ, ಎಳೆಯದು ನಿನ್ನಯ ಪೌರುಷವೋ, ಬಿಡದಲೆ ಕಡಿವೆನು ನಿನ್ನಯ ತಿರವ, ಬಿಡದಲೆ ಕಡಿವೆನು ನಿನ್ನಯ ತಿರವ. ತೆರಳುವ ಏರಿಯು ನಾನಲ್ಲ, ತೆರಳುವ ಏರಿಯು ನಾನಲ್ಲ. ಬಿಡು ಬಿಡು ತುರುಗವ ಏರಿಯ ನೀನು, ಕೆಡುವೆ ಏಕೆ ನೀಚ ನೀಚ ನೀಚ. ಹರಿಯ ಭಕ್ತನೋ ಸೆಳೆಸುವೆಯ, ಹರಿಯ ಭಕ್ತನೋ ಸೆಳೆಸುವೆಯ. ಹೇಡಿಯ ಬಿಡಿ ಬಿಡಿ ಸೌರ್ಯದ ನುಡಿಯ ನುಡಿಯಲೇಕ ನೀಚ ನೀಚ ನೀಚ. ರಾಜಕುಮಾರ, ಒಳಹಂಚಿಯಿಂದ ಏನು ಪ್ರಯೋಜನವಿಲ್ಲ. ನಿನ್ನ ಚಿತ್ತವನ್ನು ಶ್ರೀಗರಿಯಲ್ಲಿದ್ದು ಯುದ್ಧ ಮಾಡಿ ಶರವೇಗವನ್ನು ಸರಿಸಿಕೋ. ಓ ಬಾಲಕ, ಕಲಿತನವು ಭಕ್ತನಿಗೊಬ್ಬರಿಗೆ ಸೇರಿದ ಸೊತ್ತಲ್ಲ. ನಿನ್ನ ಭಕ್ತನನ್ನು, ಅವನ ಪರಾಕ್ರಮವನ್ನು ನಾನು ಚೆನ್ನಾಗಿ ಬಲ್ಲೆ. ಶ್ರೀಹರಿಯ ಪಾದಗಳಿಗೆ ಎರಗುವ ಈ ಶಿರಸ್ಸು ಶತ್ರುಗಳಿಗೆ ತಲೆಬಾಗುತ್ತದೆಯೇ? ದಿಟ್ಟ ಬಾಲಕ, ನೀನು ಯಾರು? ಭಕ್ತನು ನೀನಿಗೆ ಏನಾಗಬೇಕು? ರಾಜಪುತ್ರ, ವೀರರಾದವನಿಗೆ ಏನತ್ಪದ ಕುಲಕೀರ್ತಿಯೇ ಗೋತ್ರ. ಸಿಂಹರಾಗವೇ ಗಾಯತ್ರಿ, ಹೇಗಿರುವಲ್ಲಿ ಕುಲಗೋತ್ರವನ್ನು ಆಡುತ್ತಾ ಕಾಳಾನ ವೇಟಕ ಮಾಡ್ತೀಯ. ನಾನು ಸೂರ್ಯಪುತ್ರ ಋಷಿಕೇತು. ಋಷಿಕೇತು ಋಷಿಕೇತು, ನಿನ್ನ ಕಲೆನುಡಿಗಳಿಗೆ ನಾನು ಬಹುವಾಗಿ ಮೆಚ್ಚಿದೆನು. ಆದರೆ ಕುಲಹೀನನಲ್ಲಿ, ಅಸಮಾನನಲ್ಲಿ ಕ್ಷತ್ರಿಯನಾದ ನಾನು ದ್ವಂದ್ವ ಯುದ್ಧ ಮಾಡಲಾದೀತೆ. ಸುಧನ್ವನ ಬಾಣಗಳು ಹಸಿದ ಹೆಬ್ಬುಲಿಗಳು ಬಗೆ ಬಗೆಯ ರಕ್ತಪಾನ ಮಾಡಿದಷ್ಟು ಅವುಗಳ ಸಾಹಸ ಹೆಚ್ಚುತ್ತದೆ ಹೊರತು ತಗ್ಗುವುದಿಲ್ಲ. ರಾಜಕುಮಾರನೇ, ಒಳಹಂಚೆಯಿಂದ ಏನು ಪ್ರಯೋಜನವಿಲ್ಲ. ನಿನ್ನ ಚಿತ್ತವನ್ನು ಶ್ರೀಗರಿಯಲ್ಲಿದ್ದು ಈ ಶರವೇಗವನ್ನು ಸರಿಸಿಕೋ ಮಾಧಾಂಡ. ಋಷಿಕೇತು, ನಿನ್ನ ಬಾಣಗಳನ್ನು ಮಧ್ಯ ಮಾರ್ಗದಲ್ಲಿಯೇ ಕಡಿದು ಹಾಕಿದ್ದೇನೆ. ಈ ನನ್ನ ಬಾಣದ ತ್ರಾಣವನ್ನು ನೋಡು. ಎಲ್ಲ ಕ್ಷತ್ರಿಯಾಗಮ ಕೊಪ್ಪಿದ ಗೋಲಿಯು ಕುಟುಕ ಹಾಕಿದರೆ ಸಾರ್ಥೋಲವು ನಡಗುವುದೇನೋ. ನಿನ್ನ ಬಾಣಗಳೆಲ್ಲ ನಿರರ್ಥಕವಾದವು. ಈ ಸರಸದಾನನ್ನು ಸರಿಸಿಕೋ ಮಾಧಾಂಡ. ಬಲ ಸಾಹಸಿ, ನೀನು ಶಾರ್ದೂಲನೇ ಸರಿ. ಆದರೆ ಶಾರ್ದೂಲನ್ನು ಭಕ್ಷಿಸುವ ಶರವನ್ನು ಇಲ್ಲೇ ಇರುವನೆಂಬ ನಿನ್ನ ಮನಸ್ಸಿಗೆ ಒಳೆಯಲಿಲ್ಲವೇ? ನಿನ್ನ ಸರ್ಪಾಸ್ತ್ರವು ನನ್ನ ವೀರಮಾಸ್ತ್ರದಲ್ಲಿ ಲೀನವಾಯಿತು. ಈ ಆಗ್ನೇಯಾಸ್ತ್ರದ ಜ್ವಾಲೆಯನ್ನು ಸಹಿಸಿಕೋ. ನಿನ್ನ ತ್ರಾಣವನ್ನು ನೋಡುವೆನು. ನನ್ನ ತ್ರಾಣವನ್ನು ವಹಿಸು
ನಿನ್ನದೇನು ಮಾತಾಂಡ ನಿನ್ನ ಅಗ್ನಿಯನ್ನು ನನ್ನ ಒಡನು ನುಂಗಿ ನೀರು ಕುಡಿದು ಬಿಟ್ಟಿದ್ದಾನೆ. ಬೇಷ್ಟ ಅಸುಳೆ, ನಾನು ಕ್ಷತ್ರಿಯನು. ಅಸ್ತ್ರ ಪ್ರತ್ಯಸ್ತ್ರಗಳ ರಹಸ್ಯ ನನಗೆ ಚೆನ್ನಾಗಿ ಗೊತ್ತು. ಪರ್ಣ ಪರ್ವತಾಸ್ತ್ರವನ್ನು ಪುಡಿ ಪುಡಿ ಮಾಡಿದಸೆ ಈ ವೈಷ್ಣವಾಸ್ತ್ರದಿಂದ ನಿನ್ನನ್ನು ಘಾಸಿಗೊಳಿಸಿದ್ದರೆ ಮುಂದೆ ನಾನು ಶಸ್ತ್ರ ಹಿಡಿದು ಯುದ್ಧ ಮಾಡುವುದಿಲ್ಲ. ಅನಿಕಳು ಹರನವ ನೀಗಿದೆಯ ಹರನವ ನೀಗಿದೆಯ ಕುಮಾರ ಹರನವ ನೀಗಿದೆಯ ಕುಮಾರ ಹರನವ ನೀಗಿದೆಯ ಹರೆಯೊಳು ಮಲಗಿದ ಪರಿಯಲು ಗಿರಿಯಗೆ ಹರೆಯೊಳು ಮಲಗಿದ ಪರಿಯಲು ಗಿರಿಯಗೆ ಅರುಗುವುದೆಂಬೋ ಹರಿಯನು ನಾನು ಅರುಗುವುದೆಂಬೋ ಹರಿಯನು ನಾನು ಹರನವ ನೀಗಿದೆಯ ಕುವರ ಹರನವ ನೀಗಿದೆಯ ಪಾಪಿ ವಿಧಿಯು ಮೋದ ಈ ಪರಿ ಕೈದುದೆ ಪಾಪಿ ವಿಧಿಯು ಮೋದ ಈ ಪರಿ ಕೈದುದೆ ಪಾಪವ ತಗಿದೆನ ಪಾಪಿನ ನಾದೆನ ತಾಪವ ತಗಿದೆನ ಪಾಪಿನ ನಾದೆನ ಹರನವ ನೀಗಿದೆಯ ಕುವರ ಹರನವ ನೀಗಿದೆಯ ಕುಮಾರ ರಣಪಂಡಿತನಾದ ನೀನು ಈ ಸಾಮಾನ್ಯ ಕ್ಷತ್ರಿಯನೊಡನೆ ಮೈಮರೆತೆಯ ಇದು ಹತ್ಯಾಶ್ಚರ್ಯ. ಬಾಲಕ, ನಿನ್ನ ಶತ್ರುವನ್ನು ಈ ಯುದ್ಧದಲ್ಲಿ ತುಂಡರಿಸಿ ನಿನ್ನ ಮನಸ್ಸಿಗೆ ಶಾಂತಿ ಕೊಡುತ್ತೇನೆ. ಇದು ನನ್ನ ಶಪಥ. ಎಲ ಘಾತಕ, ಅಸುಳೆಯನ್ನು ಗೆದ್ದನೆಂದು ಒಪ್ಪದಿರು. ನಿನ್ನ ಪ್ರಾಣಹರಣ ಮಾಡುವ ಶತ್ರುವು ಈ ಅರ್ಜುನನ ರೂಪದಿಂದ ಬಂದಿರುವೆನೆಂದು ತಿಳಿ. ಭೀಷ್ಮ ದ್ರೋಣಾದಿಗಳನ್ನು ಸುಟ್ಟು ಭಟ್ಟಿಟ್ಟ ಪಾಲ್ಗುಣನು ನಿನ್ನನ್ನು ಲೆಕ್ಕಿಸುವನೆ ಮಧಾಂಧ. ಓಹೋ, ನೀನೇನೋ ಪಾರ್ಥನೆಂಬುವನು. ನಿನ್ನೆ ಕಡೆ ವೀರೆಲ್ಲ ಮುಗಿದ ಮೇಲೆ ನೀ ಕರೆಯಲ್ಲಿ ನೀನು ಬಂದ ಆ ಮೂಢ. ಸುಧನ್ಮನ ಬಾಣಗಳು ಹಸಿದ ಹೆಬ್ಬುಲಿಗಳು ಬಗೆ ಬಗೆಯ ರಕ್ತಪಾನ ಮಾಡಿದಷ್ಟು ಅವುಗಳ ಸಾಹಸ ಹೆಚ್ಚುತ್ತದೆ ವಿನಃ ತಗ್ಗುವುದಿಲ್ಲ. ಮರುಳೆ, ಭೀಷ್ಮಾದಿಗಳನ್ನು ಬಡಿದವನು ನೀನೇನು? ನನಗಾಶ್ಚರ್ಯ. ಮುರವೈರಿಯ ಸಹಾಯ ಸಹಕಾರಗಳಿಲ್ಲದಿದ್ದರೆ ಹುಲ್ಲು ಕಡ್ಡಿಗೂ ಸಮಾನವಾದ ಈ ನಿನ್ನ ಬಾಣಗಳು ಅಂತಹ ವೀರರನ್ನು ಚಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನೆಂದು ಹೇಗೆ ಬಗಳುವೆ? ಈ ನನ್ನ ವಾಯುವಾಸ್ತ್ರದ ಶರವೇಗವನ್ನು ಸಹಿಸು. ಪಾರ್ಥ, ನೋಡಿದೆಯಾ? ನನ್ನ ಮೊದಲನೆಯ ಬಾಣವನ್ನೇ ಸಹಿಸಲಾಗಲಿಲ್ಲ. ನನ್ನ ಬಾಣ ಪ್ರಯೋಗಕ್ಕೆ ಸಿಕ್ಕಿದ ನಿನ್ನ ರಥವು ಭುಗಿರಿಯಂತೆ ತಿರುಗಲು ಆರಂಭಿಸುತ್ತಿರುವುದು. ನಿನ್ನ ಪೌರುಷ ನಿರರ್ಥಕವೆಂದು ತಿಳಿ. ನನ್ನ ಬಳಿಯಲ್ಲಿ ನಡೆಯಲಾಗದು. ಈಗಲಾದರೂ ಅರಿತುಕೊಂಡು ಕುದುರೆಯನ್ನು ಬಿಟ್ಟು ಹಿಂದಿರುಗು. ಇಲ್ಲವೇ ಶ್ರೀಹರಿಯನ್ನು
ಶೆಲೆಮರುಳರ ತವರುರುಳಿಸಿದ ಮಾತ್ರಕ್ಕೆ ಮೂಢ ಎಲೆಮರುಳರ ತವರುರುಳಿಸಿದ ಮಾತ್ರಕ್ಕೆ ಕಲಿವೀರನಾನೆಂದು ಹಿಕ್ಕಿ ಮೆರೆಯದಿರು ಮೂಢ. ಕಲಿಪಾರ್ಥನೋಲ್ ಸಮರವೇ ಈ ಕಲಿಪಾರ್ಥನೋಲ್ ಸಮರವೇ ಸಲಿಸಿ ತುರುಗವನು ತೆರಳಲು ಅತುಳೇ ಫಲ ಫಲ ಕ್ಷತ್ರಿಯಾದಮ ಫಲ ಫಲ ಕ್ಷತ್ರಿಯನಾದಮ ನೀನು ನಿಜವಾದ ಪರಾಕ್ರಮೇತರಿ. ನನ್ನ ರಥವನ್ನು ಉರುಳಿಸಿದವರಲ್ಲಿ ಕರ್ಣನನ್ನು ಬಿಟ್ಟರೆ ನೀನೇ. ಆದರೆ ಈ ವಿಜಯನು ಅಜಯನು. ಇದೋ ನೋಡು, ನಿನ್ನ ಪ್ರಾಣಹರಣ ಮಾಡುವ ಈ ಆಗ್ನೇಯಾಸ್ತ್ರದ ಜ್ವಾಲೆಯನ್ನು ಸಹಿಸಿಕೋ. ಧನನನ್ನಯ ಶರವ ಮಧಾಂಧ ಎಲ್ಲ ಮೂಢ ಪಾರ್ಥನನ್ನಯ ಶರವ ಭಗ್ಗಗೊಳಿಸಿದನೆಂದು ಹಿಗ್ಗದಿರು ಮರುಳೇ ಮಧಾಂಧ ಯಲಹಾನೀಶ ವ್ಯರ್ಥವ ನಿನ್ನಯ ಸಾಹಸ ವ್ಯರ್ಥವ ನಿನ್ನಯ ಸಾಹಸ ಪ್ರಾರ್ಥಿಸುತ್ತ ನಿನ್ನ ಹರಿಯ ಸಮರವ ಮೂಡೈ ನಪಂಸಕ ನಿನ್ನ ಆಜ್ಞೆಯನ್ನು ನನ್ನ ವರ್ಣನು ಶಾಂತನನ್ನಾಗಿ ಮಾಡಿದನು. ಈಗಲೂ ಹೇಳುತ್ತೇನೆ ಕೇಳು. ನಾರಾಯಣನಿಲ್ಲದೆ ನರ ಉಳಿಯಲಾರ. ಉಳಿಯಬೇಕೆಂಬ ಹಿತ್ತೆ ನಿನಗಿದ್ದರೆ ಹರಿಯನ್ನು ಬರಮಾಡಿಕೋ. ಇಲ್ಲವೇ ಕುದುರೆ ಇರಲಿ, ನನ್ನ ತಂದೆ ಯಾಗ ಮಾಡಲು ಸಮರ್ಥನು. ಎಲ್ಲ ನೀಚ, ಶಸ್ತ್ರ ಹಿಡಿದು ನಟನಂತೆ ಹೇಗೆ ಕುಣಿಯುತ್ತೀಯ? ನಿನ್ನನ್ನು ಕೊಲ್ಲದಿದ್ದರೆ ಈ ಗಾಂಡೀವ ಬೇಕೆ, ಅಗ್ನಿದತ್ತವಾದ ರಥವೇಕೆ, ಅಕ್ಷಯ ತುಣಿಗಳಿದ್ದು ಏನು ಪ್ರಯೋಜನ? ಪಾಶುಪತಾಸ್ತ್ರಕ್ಕೆ ಬೆಲೆಯೇನು? ವಿಜಯನೆಂಬ ಬಿರುದು, ದೇವದತ್ತವೆಂಬ ಶಂಕ, ಇವುಗಳೆಲ್ಲವೂ ನಿರರ್ಥಕವೆಂದು ತಿಳಿ. ನಿನ್ನ ಭಾಗದೇಮನು ನಾನೆಂದು ತಿಳಿದುಕೊಂಡು ಈ ಅಗ್ನೇಯಾಸ್ತ್ರವನ್ನು ವಾಸುದೇವಾಸ್ತ್ರವನ್ನು ಉಪಸಂಹರಿಸು. ನೋಡುತ್ತೇನೆ ನಿನ್ನ ಕ್ಷಾತ್ರವನ್ನು ಮಧಾಂಧ. ಅರ್ಜುನ, ನಿನ್ನ ವಾಸುದೇವನನ್ನು ನನ್ನ ವಾಸುದೇವನು ತುಂಡು ತುಂಡಾಗಿ ಕತ್ತರಿಸಿ ಕೆಡವಿದನು. ವಾಸುದೇವನಿಂದ ಪ್ರತಿಸಲ್ಪಟ್ಟ ನಿನ್ನ ಸಾಮರ್ಥ್ಯ ಅವರದೆಂದು ಹೇಳದೆ ಅಹಂಕಾರಕ್ಕೆ ವಶನಾಗಿ ಎಲ್ಲವೂ ನನ್ನದೇ ಎಂದು ಬಗಳುತ್ತಿರುವೆಯ. ಮಾಧವನಿಲ್ಲದಿದ್ದರೆ ನಿನಗೆ ಮರಣವೇ ನಿಶ್ಚಯ. ಈ ನರನನ್ನು ನೆಲಕ್ಕುಳಿಸುವ ನಾರಾಯಣತರ ಪ್ರಭಾವವನ್ನು ತಿಳಿ. ಹಾಪು ಸುಧನ್ವ, ಹಾಪು, ನೀನು ನನಗೆ ತಕ್ಕ ಹೆದರಾಳಿಯೇ ಸರಿ. ನಿನ್ನ ನಾರಾಯಣನನ್ನು ನನ್ನ ನಾರಾಯಣನು ಹಪ್ಪಿ ಹಿಡಿದಿದ್ದಾನೆ. ಇದೋ ನೋಡು, ಭಯಂಕರ ಸ್ವರೂಪವುಳ್ಳ ಈ ಸರ್ಪಾಸ್ತ್ರವನ್ನು ಬಿಡುವನು. ಈ ವಿಷದ ಜ್ವಾಲೆಯನ್ನು ಸಹಿಸಿಕೋ ಮಧಾಂಧ. ಎಲ್ಲೋ ಮಂದಮತಿಯೇ, ನಾನು ಸರ್ಪರಾಜನ ಕಿಂಕರನೆಂದು ನೀನು ಅರೆಯ. ನಿನ್ನ ಸರ್ಪವು ನನ್ನ ಬಳಿಗೆ ಬರಲು ಭಯಪಡುತ್ತಿರುವುದು. ದುರ್ಮತಿ, ನನ್ನ ಬಾಣಗಳೆಲ್ಲವನ್ನು ನಿರರ್ಥಕ ಮಾಡಿದೆನೆಂದು ಹುಬ್ಬಿ ಮರೆಯಬೇಡ. ನಿನ್ನ ಅಹಂಕಾರವನ್ನು ಸುಟ್ಟು ಭಸ್ಮ ಮಾಡುವ ಈ ಬ್ರಹ್ಮಾಸ್ತ್ರವನ್ನು ನೋಡು. ಹಾರ್ತ, ನಿನ್ನ ಬ್ರಹ್ಮಾಸ್ತ್ರವು ನನ್ನ ವಿರಾಮಾಸ್ತ್ರದಲ್ಲಿ ಲೀನವಾಯಿತು. ನಿನ್ನ ಬತ್ತಳಿಕೆ ಬರಿದಾಗದಿಲ್ಲದಿದ್ದರೆ ನಿನ್ನ ಕಳಿತನ ತೋರಿಸು. ನಾನು ಸಾರಿ ಹೇಳುತ್ತೇನೆ,
ಹರಿ ಇಲ್ಲದೆ ನರ ಉಳಿಯಲಾರ, ನಿನ್ನ ಪೌರುಷ ನಿರರ್ಥಕ ಎಂದು. ಇದೋ ನೋಡು, ಶ್ರೀಹರಿಯನ್ನು ಸ್ಮರಿಸುವಂತ ಶಕ್ತಾಯುಧದ ಶಕ್ತಿಯನ್ನು ನೋಡು. ಎಲ್ಲೋ ರಾಜಪುತ್ರ, ನಿಲ್ಲು, ಕೊಂಚ ನಿಲ್ಲು. ನನ್ನ ಪರಮಾತ್ಮನನ್ನು ಸ್ಮರಿಸುತ್ತೇನೆ, ನಂತರ ನಿನ್ನನ್ನು ಸಂಹರಿಸುವ ಕಾರ್ಯದಲ್ಲಿ ತೊಡಗುತ್ತೇನೆ. ಭಾರತ ಶಸ್ತ್ರಹೀನನನ್ನು, ಶ್ರೀಹರಿಯ ಸ್ಮರಣೆಯಲ್ಲಿರುವವರನ್ನು ಕೊಲ್ಲುವಷ್ಟು ನೀಚ ನಾನಲ್ಲ. ನಿಷ್ಪರ್ಶವಾದ ಕರ್ಣನನ್ನು ವಧಿಸುವಾಗ ನೀನು ಕೈಗೊಂಡ ಕಾರ್ಯವನ್ನು ನಾನು ಮಾಡಲಿ? ನನಗೆ ತೃಪ್ತಿಕರವಾದ ಕಾರ್ಯದಲ್ಲಿ ತೊಡಗಿರುವವರನ್ನು ನಾನು ಕೊಲ್ಲಲಿ? ಶಾಂತವಾಗಿ ಯೋಚಿಸಿ ಮಾಧವನನ್ನು ಬರಮಾಡಿಕೋ. ದುರಹಂಕಾರಿ, ಅಪಹಾಸ್ಯ ಮಾಡಿ ನನ್ನನ್ನು ಕ್ರೋಧನನ್ನಾಗಿ ಮಾಡಬೇಡ. ನಿನ್ನ ರುಂಡವು ಮುಂಡದಿಂದ ಪ್ರತ್ಯೇಕವಾಗುವುದನ್ನು ಈ ಸೈನ್ಯ ನೋಡಲಿ. ದೇವ ದೇವ ನಾರಾಯಣ ಪರಮಾತ್ಮ ಪರಮಾತ್ಮ, ಹೇ ಪರಮಾತ್ಮ, ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ, ನಿನ್ನ ಲೀಲೆ ಪೊಗಳಲಾರದೆ, ನಿನ್ನ ಲೀಲೆ ಪೊಗಳಲಾರದೆ, ಭಕ್ತ ಪಾರಿಜಾತನೇ, ಸ್ವದೇವ ನಾರಾಯಣ ಪರಂಧಾಮ ಪರಮಾತ್ಮ. ಸಕಲ ಭುವನ ಸಂಚಾಲಕ, ದೇವಾ ದೇವಾ, ಹೇ ಪರಮಾತ್ಮ ವಾಸುದೇವ, ಸಕಲ ಭುವನ ಸಂಚಾಲಕ, ಅಖಿಲ ಧನುಜ ಸಂಹಾರಕ, ಸಕಲ ಭುವನ ಸಂಚಾಲಕ, ಅಖಿಲ ಧನುಜ ಸಂಹಾರಕ, ಪರಯಲಾವ ಬಗಿಗೆ ಸಾರಿ, ಧರೆಯೊಳವ ಬಗಿಗೆ ಸಾರಿ, ಪಾದಕಿಯೊಳಗಿರುವೆಯೋ, ದ್ವಾರಕಿಯೊಳಗಿರುವೆಯೋ, ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ, ನಿನ್ನ ಲೀಲೆ ಪೊಗಳಲಾರದೆ, ನಿನ್ನ ಲೀಲೆ ಪೊಗಳಲಾರದೆ, ಭಕ್ತ ಪಾರಿಜಾತನೇ, ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ. ಹೇ ದೇವ ಪರಮಾತ್ಮ, ಲೀನ ಸುಜನ ಪರಿಪಾಲಕ, ಕೃಷ್ಣ ಕೃಷ್ಣ, ಹೇ ವಾಸುದೇವ, ದೀನ ಸುಜನ ಪರಿಪಾಲಕ, ಮುನಿ ಸನ್ನುತ ಗುಣ ಜಾಲ,
ಕೃಷ್ಣ, ಮುಕುಂದ, ಮಾಧವ, ಭಕ್ತವತ್ಸಲ, ನೀನು ನನ್ನನ್ನು ಕೈಬಿಟ್ಟೆಯ. ನನ್ನ ಯಾವ ಪಾಪಕ್ಕಾಗಿ ಈ ಶಿಕ್ಷೆ? ಶತ್ರುವು ಅಭೇದ್ಯನಾಗಿದ್ದಾನೆ. ಶರಣಾಗತ ವತ್ಸಲ, ಕೃಪೆ ಮಾಡಿ ದರ್ಶನವಿಂದಿತ್ತು ಶತ್ರು ನಿವಾರಣೆಯಲ್ಲಿ ಸಹಾಯಕನಾಗು ದೇವ. ನಾನೀ ಅಪಮಾನವನ್ನು ತಡೆಯಲಾರೆ. ಪರಮಾತ್ಮ, ನನ್ನನ್ನು ಕಾಪಾಡು ಕಾಪಾಡು. ಇದರಲ್ಲಿ ನನ್ನ ದೋಷವಿಲ್ಲ ಅರ್ಜುನ. ನೀನು ಸ್ಮರಿಸಿದ ಕೂಡಲೇ ನಾನು ಬಂದು ಬಿಟ್ಟೆನಲ್ಲ. ಅಲ್ಲದೆ ಭೀಷ್ಮಾದಿ ದ್ರೋಣರನ್ನು ಗೆದ್ದಷ್ಟು ಸುಲಭ ಕಾರ್ಯವಲ್ಲ ಈ ಹರಿಭಕ್ತನನ್ನು ಗೆಲ್ಲುವುದು. ಸ್ವಾಮಿ, ಅದು ಸತ್ಯ. ಈತನು ಮಹಾಪರಾಕ್ರಮಿ. ಕಲಿತನದ ಸುವರ್ಣಕ್ಕೆ ಹರಿನಾಮದ ವಾಸನೆ ಬರುತ್ತಿದೆ ದೇವ. ಕರುಣಾಮಯ ಮೂರ್ತಿ ದೇವ, ಕರುಣಾಮಯ ಮೂರ್ತಿ. ಕರುಣಾಮಯ ಮೂರ್ತಿ ದೇವ, ಕರುಣಾಮಯ ಮೂರ್ತಿ. ಜನ್ಮವು ಸಾರ್ಥಕಗೊಳಿಸಿದ ದೇವ. ಜನ್ಮವ ಸಾರ್ಥಕಗೊಳಿಸಿದ ದೇವ, ಕರುಣಾಮಯ ಮೂರ್ತಿ ದೇವ, ಕರುಣಾಮಯ ಮೂರ್ತಿ. ಮುಕ್ತಿ ಮಾರ್ಗಕ್ಕೆ ತೋರಿದ ದಾರಿ, ಭಕ್ತರ ಹೃದಯದ ಮಂದಿರ ಶೌರಿ. ಪರಮಾತ್ಮ, ಮುಕ್ತಿ ಮಾರ್ಗಕ್ಕೆ ತೋರಿದ ದಾರಿ, ಭಕ್ತರ ಹೃದಯದ ಮಂದಿರ ಶೌರಿ. ನಿನ್ನಯ ದರ್ಶನವಾಗಲಿ ನಾನು ದೇವ, ನಿನ್ನಯ ದರ್ಶನವಾಗಲಿ ನಾನು ಕೃತಾರ್ಥನಾದೆನು ಶ್ರೀಮನ್ನಾರಾಯಣ. ಕೃತಾರ್ಥನಾದೆನು ಶ್ರೀಮನ್ನಾರಾಯಣ. ಕರುಣಾಮಯ ಮೂರ್ತಿ ದೇವ, ಕರುಣಾಮಯ ಮೂರ್ತಿ. ಜನ್ಮವ ಸಾರ್ಥಕಗೊಳಿಸಿದೆ ದೇವ, ಜನ್ಮವ ಸಾರ್ಥಕಗೊಳಿಸಿದೆ ದೇವ, ಕರುಣಾಮಯ ಮೂರ್ತಿ ದೇವ, ಕರುಣಾಮಯ ಮೂರ್ತಿ. ಶ್ರೀಹರಿ, ಶ್ರೀನಿವಾಸ, ಇಂದಿಗೆ ನನ್ನ ಜನ್ಮ ಪಾವನವಾಯಿತು. ಮುರವೈರಿ, ನಮೋ ನಮೋ. ನಿನ್ನ ದಾಸಾನುದಾಸನು ಅಭಿನಂದಿಸುತ್ತಿದ್ದಾನೆ. ಧನ್ಯ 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 ರಾಜಕುಮಾರ, ನೀನು ಧನ್ಯ. ನಿನಗೆ ಮೋಕ್ಷಪ್ರದ ಪ್ರಾಪ್ತವಾಗಲಿ. ಭಾಗವತ ಶಿರೋಮಣಿ, ನಿನ್ನ ವಂಶವೆಲ್ಲ ಪಾವನವಾಯಿತು. ಸರ್ವರಿಗೂ ನನ್ನ ಸಾಯುಜ್ಯವುಂಟಾಗಲಿ. ಇದು ಬಹು ಆಶ್ಚರ್ಯ ಪ್ರಭು. ಅರ್ಜುನ, ನಾನು ಮೊದಲೇ ಹೇಳಲಿಲ್ಲವೇ ಈತನ ಮಹಾಪರಾಕ್ರಮಿ ಎಂದು? ಆ ಹರನಿಗೆ ಈತನನ್ನು ಗೆಲ್ಲಲು ಅಸದಳವಾಗಿರುವಾಗ ಈತನನ್ನು ನೀನು ಹೇಗೆ ಕೊಲ್ಲುವೆ? ಪರಮಾತ್ಮ, ಈ ಅಲ್ಪನನ್ನು ಇಷ್ಟೊಂದು ಹೊಗಳಿ ಏಕೆ ಮೇಲಕ್ಕೆ ಏರಿಸುತ್ತೀರಾ? ಈತನನ್ನು ಹಿಂದು ಕೊಂದಲ್ಲದೆ ನಾನು ಜಲಪಾನವನ್ನು ಸಹ ಮಾಡಲಾರೆ. ಇದು ಖಂಡಿತ. ಎಲ್ಲ ದುರಹಂಕಾರಿ, ಸಮೀಪದಲ್ಲಿ ಹರಿಯಿದ್ದು ನಿನ್ನ ಗರ್ವ ಖಂಡನೆ ಆಗಲಿಲ್ಲವಲ್ಲ. ನಿನ್ನಂತಹ ಅಜ್ಞಾನಿಯು ನ್ಯಾವನಿರುವನು. ನಿನ್ನಲ್ಲಿ ಅಂತಹ ಸಾಹಸವಿದ್ದರೆ ಪ್ರತಿಜ್ಞೆ ಮಾಡಿ ಯುದ್ಧವಾರಂಭಿಸು. ಎಲ್ಲವೋ ಮಧೋನ್ಮತ್ತ, ನಿನ್ನ ತಲೆಯನ್ನು ಈ 3 ಬಾಣಗಳೊಳಗಾಗಿ ನಿನ್ನ ತಲೆಯನ್ನು ಕಡೆಯದಿದ್ದರೆ ನನ್ನ ಆಯುಷ್ಯವೆಲ್ಲವನ್ನು ಪಾಪವೃತ್ತಿಯಲ್ಲಿ ಕಳೆದವನಿಗೆ ದುರ್ಗತಿ ಪ್ರಾಪ್ತವಾಗಲಿ. ಪ್ರಮಾದ ಪ್ರಮಾದ ಎಂತಹ ಭೀಷಣ ಪ್ರತಿಜ್ಞೆಯನ್ನು ಮಾಡಿದೆ. ಸಾಕು ಬಿಡು ಪಾರ್ಥನೆ, ಸಾಕು
ಹರಿಯ ಭಕ್ತನು ಸಮರದಯ್ಯಲು ಹರಿಯದೆ ಹಠವನ್ನು ಮಾಡುವರೆ. ಹರಿಯ ಭಕ್ತನು ಸಮರದಯ್ಯಲು ಹರಿಯದೆ ಹಠವನ್ನು ಮಾಡುವರೆ. ನರರನ್ನು ಜಯಿಸಲು ಹರನಿಗೂ ಹರದಳ ಹರನನ್ನು ಜಯಿಸಲು ಹರನಿಗೂ ಹಸದಳ ಸಾಕು ಬಿಡುಪಾರ್ಥನೆ ಏತಗೆ ದುಡುಕುವೆ ಸಾಕು ಬಿಡುಪಾರ್ಥನೆ. ಅರ್ಜುನ, ಎಂತಹ ಭೀಷಣ ಪ್ರತಿಜ್ಞೆಯನ್ನು ಮಾಡಿದೆ. ಶತ್ರುವಿನ ಬಲಾಬಲಗಳನ್ನು ನೀನು ತಿಳಿದಿದ್ದು ಕೂಡ ಈ ರೀತಿ ಎಚ್ಚರ ತಪ್ಪಿ ನಾಲಿಗೆಯನ್ನು ಹರಿಬಿಟ್ಟೆಯಲ್ಲ. ಇವನೇನು ಸಾಮಾನ್ಯನೇ? ಪ್ರತಿಜ್ಞೆಯನ್ನು ಮಾಡುವ ಮೊದಲು ನನ್ನನ್ನು ಒಂದು ಸಾರಿ ಅದು ಕೇಳಬಹುದಿತ್ತಲ್ಲ. ಏಕಪತ್ನಿ ವ್ರತಸ್ಥನಾದ ಈತನನ್ನು ಕೊಲ್ಲುವುದು ಆ ಹರನಿಗೂ ಅಸಾಧ್ಯವಾಗಿರುವಾಗ ನೀನು ಹೇಗೆ ಕೊಲ್ಲುವೆ? ಮಾಧವ, ಸಕಲವೂ ನೀನೇ ಅಂದ ಮೇಲೆ ನನ್ನದೆಂಬುದೇನಿದೆ ದೇವ? ಸಕಲವನ್ನೂ ನಿನಗರ್ಪಿಸಿದ್ದೇನೆ. ನನ್ನನ್ನು ವಚನಭ್ರಷ್ಟನನ್ನಾಗದಂತೆ ಉದ್ಧರಿಸಿ ಕಾಪಾಡು ಪರಮಾತ್ಮ. ಕಪಟ ನಾಟಕ ಸೂತ್ರಧಾರಿ, ಏತಕ್ಕೆ ವ್ಯಸನ ಪಡುತ್ತಿರುವೆ? ಪೃಥ್ವಿಯು ರವಿಯು ರಕ್ಷಿಸುವಂತೆ ನೀನು ಪಾರ್ಥನನ್ನು ರಕ್ಷಿಸುವ ಅಂಶವನ್ನು ನಾನು ಚೆನ್ನಾಗಿ ಬಲ್ಲೆ. ಯಾವಾಗ ನಿಮ್ಮ ಪಾದದರ್ಶನ ನನಗಾಯಿತೋ ಆಗಲೇ ನನ್ನ ಭವಿಷ್ಯವನ್ನು ನಿರ್ಧಾರ ಮಾಡಿದ್ದೇನೆ. ಈ ಯುದ್ಧದಲ್ಲಿ ನನ್ನ ಮರಣ ನಿಶ್ಚಯ ಎಂದು. ಆದರೆ ಈ ನಿನ್ನ ಭಕ್ತನ ಹೇಟುಗಳಿಗೆ ನೀನು ಸಹಿಸಿಕೊಳ್ಳಬೇಕು. ಬಳಿಕಿದ್ದೆಯಾದರೆ ನಾನು ನಿನ್ನ ಭಕ್ತನಲ್ಲ. ಬಾಪು ಸುಧನ್ವ. ಭಾರ್ತ, ಮೂಕನಂತೆ ಹೇಗೆ ಸುಮ್ಮನೆ ನಿಂತಿರುವೆ? ನಿನ್ನ ವಚನದಂತೆ ಬಾಣ ಪ್ರಯೋಗಿಸು. ಎಲ್ಲ ದುರಹಂಕಾರಿ, ಪ್ರಾಣ ತೊರೆಯಲು ಇಷ್ಟೇಕೆ ಅವಸರ ಪಡುತ್ತೀಯ? ಇದೋ ನೋಡು, ನಿನ್ನ ಸೌಭಾಗ್ಯವತಿಯ ಮಂಗಲ ಸೂತ್ರವನ್ನು ಕಡಿದಾಡುವ ಈ ಶರವೇಗವನ್ನು ಸೈರಿಸು. ಪಾರ್ಥ, ಕೊಂಚ ತಡೆ. ಎಲ್ಲಿ? ಈಗೋ ನೋಡು, ನಾನು ಕೃಷ್ಣಾವತಾರದಲ್ಲಿ ಗೋವರ್ಧನಗೆ ಪರ್ವತವನ್ನೆತ್ತಿ ಗೋಪಾಲಕರನ್ನು ಗೋವುಗಳನ್ನು ಪರಿಪಾಲಿಸಿದ ಪುಣ್ಯವನ್ನು ಈ ಬಾಣಕ್ಕೆ ಧಾರೆ ಎರೆದಿದ್ದೇನೆ. ತೆಗೆದುಕೋ, ಈ ಬಾಣವನ್ನು ಹೂಡು. ಪುರುಷೋತ್ತಮ, ಈ ಪಾಮರನನ್ನು ನಾಶ ಮಾಡಲು ಅಷ್ಟೊಂದು ಪುಣ್ಯವೇ ಮಾಡಿಕೊಳ್ಳಬೇಕಿ ಪ್ರಭು. ಶ್ರೀಹರಿ, ಅರ್ಜುನ ಶರ ಕತ್ತರಿಸಿದವರಿಗೆ ನೀನು ಧಾರೆ ಎರೆದ ಪುಣ್ಯ ಪ್ರಾಪ್ತವಾಗಬೇಕಲ್ಲವೇ ಪರಮಾತ್ಮ? ಇದರಲ್ಲಿ ಸಂದೇಹವೇನು ರಾಜಕುಮಾರ? ಭಾರ್ತ, ಹಾಗಾದರೆ ಶರ ಸಂಧಾನ ಮಾಡು. ಇದೋ ಈ ಬಾಣದ ತ್ರಾಣವನ್ನು ನೋಡು. ಪಾರ್ಥ, ಗೋವಿಂದ, ಮುಂದೇನು ಗತಿ? ನೀನೇ ರಕ್ಷಕ ಪ್ರಭು. ಇಂತಹ ಪರಾಕ್ರಮಿಯನ್ನು ನಾನು ನೋಡಿಯೇ ಇರಲಿಲ್ಲ. ರಾಜಪುತ್ರ, ಇನ್ನೂ ಕಾಲ ಮೀರಿಲ್ಲ. ನನ್ನ ಎರಡನೇ ಅಸ್ತ್ರವು ಇದು ಪ್ರಳಯಾಗ್ನಿಯಂತೆ ಬಂದು ನಿನ್ನ ಮಸ್ತಕವನ್ನು ಭೇದಿಸುವುದು. ಅರ್ಜುನ, ಪಾರ್ಥ, ನನ್ನ ಇಷ್ಟ ದೈವವು ಸಾಕ್ಷಾತ್ಕಾರವಾಗಿ ನನ್ನ ಕಣ್ಣುಗಳ ಎದುರಿನಲ್ಲೇ ಇರುವಾಗ ಅನ್ಯ ದೈವವನ್ನು ಎಲ್ಲಿಂದ ತರಲಿ? ಅರ್ಜುನ, ನಿನ್ನ ಎರಡನೇ ಪ್ರಯತ್ನವು ನಡೆಯಲಿ. ಇದು ಅರ್ಜುನ ಕಿರೀಟಿ, ನಾನು ಕೃಷ್ಣಾವತಾರವನ್ನೆತ್ತಿ ಶಿಷ್ಟರನ್ನು ಪರಿಪಾಲಿಸಿ ದುಷ್ಟರನ್ನು ಶಿಕ್ಷಿಸಿದ ಸಕಲ ಪುಣ್ಯವನ್ನು ಈ ಬಾಣಕ್ಕೆ ದಾರೆ ಎರೆದು ಶಕ್ತಿಯುತವನ್ನಾಗಿ ಮಾಡಿದ್ದೇನೆ. ತೆಗೆದುಕೋ, ಈ ಬಾಣವನ್ನು ಹೂಡು. ಕೊಡು ಪರಮಾತ್ಮ. ಸಾಚಿ, ನಿನ್ನ ಮಂತ್ರಾಸ್ತ್ರವನ್ನು ಕಳೆಯದಿದ್ದರೆ ಸಮರತೆಯಲ್ಲಿ ನಿರತರಾದ ಅರುಂಧತಿ ವಸಿಷ್ಠರು ಕೊಂದಷ್ಟು ಪಾಪ ಎನಗುಂಟಾಗಲಿ. ನಿನ್ನ ಎರಡನೇ ಬಾಣವನ್ನು ಪ್ರಯೋಗಿಸು. ನಿನ್ನ ಎರಡನೇ ಬಾಣವನ್ನು ಪ್ರಯೋಗಿಸು. ಇದೋ ಈ ಬಾಣದ ತ್ರಾಣವನ್ನು ನೋಡು. ಪರಮಾತ್ಮ,
ಈ ಅಪಮಾನವನ್ನು ನಾನು ಸಹಿಸಲಾರೆ. ಈ ಅಪಮಾನದಿಂದ ನಾನು ತಲೆ ಎತ್ತಿ ಬಾಳಲಾರೆ. ಈ ಇಂತಹ ಪರಾಕ್ರಮಿಯ ಮುಂದೆ ನಾನು ಶಪಥ ಮಾಡಿ ಸಂಪೂರ್ಣವಾಗಿ ಕೆಟ್ಟೆ. ದೇವಾ, ನನ್ನನ್ನು ಗತಿಹೀನನನ್ನಾಗಿ ಮಾಡಬೇಡ. ಇಲ್ಲವೇ ಈ ಖಡ್ಗದಿಂದ ನನ್ನ ತಲೆಯನ್ನು ತುಂಡರಿಸಿಬಿಡು. ಪಾರ್ಥ, ನನ್ನನ್ನು ವಚನಭ್ರಷ್ಟನನ್ನಾಗದಂತೆ ಉದ್ಧರಿಸು, ಕಾಪಾಡು ಪರಮಾತ್ಮ. ನಂದಾನಂದ ಗೋವಿಂದ ಕಾಯೈ ಪೊರೆತಿದಾನಂದ ದೇವಾ ಪೊರೆತಿದಾನಂದ. ನಂದಾನಂದ ಗೋವಿಂದ ಕಾಯೈ ಪೊರೆತಿದಾನಂದ ದೇವಾ ಪೊರೆತಿದಾನಂದ. ನಿಗಮ ವಿನೋದನೆ ನಿತ್ಯ ನಿಧಲ ಕೈ ನಿಗಮ ವಿನೋದನೆ ನಿತ್ಯ ನಿಧಲ ಕೈ ನೀನೀಗ ನಿರ್ಮಲನೈ. ಈಗ ನಿರ್ಮಲನೈ ನಂದ ನಂದ ಗೋವಿಂದ ಕಾಯೈ ಪೊರೆತಿದಾನಂದ ದೇವಾ ಪೊರೆತಿದಾನಂದ. ಹೇ ಪರಮಾತ್ಮ, ಅರ್ಜುನ, ಭಾನವರಂದೋ ಧರ್ಮವ ನಿಲುಕಿ ಭಾನವರಂದೋ ಧರ್ಮವ ನಿಲುಕಿ ಧರ್ಮವ ಕಾಯ್ದವನೇ ದೇವಾ. ಧರ್ಮವ ಕಾಯ್ದವನೇ ದೇವಾ. ನಂದ ನಂದ ಗೋವಿಂದ ಕಾಯೈ ಪೊರೆತಿದಾನಂದ ದೇವಾ ಪೊರೆತಿದಾನಂದ. ಹೇ ವಾಸುದೇವ ಪರಮಾತ್ಮ, ಅರ್ಜುನ, ನೀನೇ ಪೊರೆಯುವನು, ನೀನೇ ಸಲಹುವನು, ನೀನೇ ದಯಾಮಯನು. ನೀನೇ ಪೊರೆಯುವನು, ನೀನೇ ಸಲಹುವನು, ನೀನೇ ದಯಾಮಯನು. ದೇವ ನೀನೇ ದಯಾಮಯನು. ನಂದ ನಂದ ಗೋವಿಂದ ಕಾಯೈ ಪೊರೆತಿದಾನಂದ ದೇವಾ ಪೊರೆತಿದಾನಂದ. ಹೇ ಪರಮಾತ್ಮ, ನನ್ನನ್ನು ಉದ್ಧರಿಸಿ ಕಾಪಾಡು ದೇವ. ಯಲಾಮಧಾಂದ ಸರ್ವಶಕ್ತಿಯನ್ನು ಇದಕ್ಕೆ ಅರ್ಪಿಸಿ ಬಾಣ ಪ್ರಯೋಗ ಮಾಡುವೆನು. ಇದರಿಂದ ಉದ್ಧಾರವಾಗುವುದರೆ ನೀನು ಸಹಿಸು. ಹರಿಹರರನ್ನು ಭೇದ ಮಾಡಿದವನಿಗೆ ಬರುವ ದುರ್ಗತಿ ಪ್ರಾಪ್ತವಾಗಲಿ. ಪಾರ್ಥ, ಪರಮಾತ್ಮ ಸುಧನ್ವ, ಪರಮಾತ್ಮ, ಜಾತಿಗಳು ಬೇರೆನುತ ಹೋರಾಡಿ ಬಾಳುವರೆ ನೀತಿಯೇ ನಿಮಗಿದು ಓ ಮೂಢ ಮಾನವರೇ ನೀ. ಪಾರ್ಥ, ವಾಸುದೇವ, ಜಾತಿಗಳು ಬೇರೆನುತ ಹೋರಾಡಿ ಬಾಳುವರೆ ನೀತಿಯೇ ನಿಮಗಿದು ಓ ಮೂಢ ಮಾನವರೇ ನೀ.
ಹೊಗಳುವುದೇಕೋ ನಾನು ನಾನೆಂದು ಹೊಗಳುವುದೇಕೋ ನೀನು ನೀನೆಂದು ಜಗಳುವುದೇಕೋ ಸುಧರ್ಮ ನೀನು ನೀನೆಂದು ಜಗಳುವುದೇಕೋ ಮಾನಿತನಾಗಿ ಮಮತೆಯ ನಂಬಿ ಮಾನಿತನಾಗಿ ಮಮತೆಯ ನಂಬಿ ನಾನೀ ನೀನಾಗು ಭಗವತಿಯ ನಂಬಿ ನಾನೀ ನೀನಾಗು ಭಗವತಿಯ ನಂಬಿ ಜಾತಿಗಳು ಬೇರೆನು ತಾವೋರಾಡಿ ಬಾಳುವರು ನೀತಿಯೇ ನಿಮಗಿದು ಓ ಮೂಢ ಮಾನವರೇ ನೀನು. ಎಲ್ಲ ಒಂದೆಂಬ ಘನತೆಯ ಮೀರಿ ಎಲ್ಲ ಒಂದೆಂಬ ಘನತೆಯ ಮೀರಿ ಬಲ್ಲೆನು ನಾನೆಂದು ಹೊಗಳುವುದೇಕೋ ಬಲ್ಲೆನು ನಾನೆಂದು ಹೊಗಳುವುದೇಕೋ ಬಲ್ಲವರಿಲ್ಲ ತಿಳಿದವರಿಲ್ಲ ಬಲ್ಲವರಿಲ್ಲ ತಿಳಿದವರಿಲ್ಲ ಭೇದವೇನಿಲ್ಲ ಹರಿಹರರೊಂದೇ ಭೇದವೇನಿಲ್ಲ ಹರಿಹರರೊಂದೇ ಜಾತಿಗಳು ಬೇರೆನು ಹೋರಾಡಿ ಬಾಳುವರು ನೀತಿಯೇ ನಿಮಗಿದು ಓ ಮೂಢ ಮಾನವರೇ ನೀವು. ಧನಂಜಯ ವಾಸುದೇವ, ಕಂಗೆಡಬೇಡ, ನಿನ್ನಲ್ಲಿದ್ದ ಗರ್ವವೆಲ್ಲ ನಾಶವಾಗಿ ತೇಜಸ್ವಿಯಾದೆ. ಈ ಶ್ರೀಹರಿಯ ಕಿಂಕರರನ್ನು ಯಾರು ದೂಷಿಸುವರೋ ಅವರು ಖಂಡಿತವಾಗಿಯೂ ಶೋಭಿಸಲಾರ. ಶತ್ರುವಾಗಲಿ ಮಿತ್ರನಾಗಲಿ ಗುಣವಂತನನ್ನು ಹೊಗಳುವುದು ಜ್ಞಾನಿಗಳ ಧರ್ಮ. ಇದೋ ನೋಡು, ಶ್ರೀರಾಮಾವತಾರದಲ್ಲಿ ಆರ್ಜಿಸಿದ ಸಕಲ ಪುಣ್ಯವನ್ನು ಈ ಬಾಣಕ್ಕೆ ದಾರೆ ಎರೆದು ಶಕ್ತಿಯುತವನ್ನಾಗಿ ಮಾಡಿದ್ದೇನೆ. ಮೂಲದಲ್ಲಿ ಬ್ರಹ್ಮನನ್ನು, ಮಧ್ಯದಲ್ಲಿ ವಿಷ್ಣುವನ್ನು, ತುದಿಯಲ್ಲಿ ರುದ್ರನನ್ನು ಆವಾಹನೆ ಮಾಡಿ ತ್ರಿಮೂರ್ತಿಗಳ ಶಕ್ತಿಯನ್ನು ಕರುಣಿಸಿದ್ದೇನೆ. ತೆಗೆದುಕೋ, ಏಕಮನಸ್ಕನಾಗಿ ವಾಸುದೇವಾರ್ಪಣ ಬುದ್ಧಿಯಿಂದ ಶರಸಂಧಾನ ಮಾಡು, ಶತ್ರುವು ಅಳಿಯುವನು. ಪರಮಾತ್ಮ ನಿನ್ನ ಅಪ್ಪಣೆಯಂತಾಗಲಿ. ಕುಮಾರ ದೇವ, ಈ ಬಾಣದಿಂದ ನೀನು ಖಂಡಿತವಾಗಿಯೂ ಪಾರಾಗಲಾರೆ. ಆದ್ದರಿಂದ ನಿನ್ನ ಇಷ್ಟ ದೈವವಾದ ಆ ಈಶ್ವರನನ್ನು ಪ್ರಾರ್ಥಿಸಿಕೊಂಡು ನಿನ್ನ ಮೋಕ್ಷಕ್ಕೆ ಒಂದು ದಾರಿ ಮಾಡಿಕೊ. ನಿನ್ನ ಪುಣ್ಯ ಭಕ್ತಿ ಎಲ್ಲವೂ ವೃದ್ಧಿಸಲಿ. ದೇವದೇವ, ನನ್ನ ಪುಣ್ಯಕ್ಕೆ ಎಣೆಯುಂಟೆ ಪರಮಾತ್ಮ. ಅನಾಯಾಸವಾಗಿ ಸಿಕ್ಕುವ ಫಲವನ್ನು ನಾಶ ಮಾಡಿಕೊಳ್ಳಲೇ ಪ್ರಭು. ನಾನು ಈ ಶರವನ್ನು ಭಂಗಗೊಳಿಸದಿದ್ದರೆ ಶಿವರಾತ್ರಿಯ ದಿವಸ ಬ್ರಾಹ್ಮಣರು ಉಪವಾಸ ಮಾಡಿ ಶಿವಾರ್ಚನೆ ಮಾಡಿ ಪುಣ್ಯ ಫಲವು ಧಾರೆ ಎರೆದ ಪುಣ್ಯ ಫಲ ಪ್ರಾಪ್ತವಾಗಲಿ. ಪಾಪು ಸುಧನ್ವ, ಪಾಪು ಅರ್ಜುನ, ಶರಸಂಧಾನ ಮಾಡು. ನೋಡು ನೋಡು ಪಾರ್ಥ, ಈ ಬಾಣದ ತ್ರಾಣವನ್ನು ನೋಡು. ನೋಡಿದೆಯಾ ಪಾರ್ಥ ಈ ಹರಿಭಕ್ತನನ್ನು? ಸತ್ವಪೂರಿತವಾದ ಬಾಣವು ಅಷ್ಟು ವೇಗವಾಗಿ ಚಲಿಸಿದ್ದರೂ ಕೂಡ ಆತನು ಬೆದರುತ್ತಾನೆಯೇ ನೋಡು. ಅವನೇ ನಿಜವಾದ ಸ್ಥಿತಿಪ್ರಜ್ಞನು. ಇಂಥವರೇ ನನ್ನ ಅಂತರಂಗ ಭಕ್ತರು. ಪರಮಾತ್ಮ ಪರಮಾತ್ಮ ಪಾರ್ಥ, ನಿನ್ನ ಕೊನೆ ಅಸ್ತ್ರವು ವಿಫಲವಾಯಿತು. ಕೃಷ್ಣ, ಆಶ್ಚರ್ಯ! ಸುಧಮನು ತ್ರಿಮೂರ್ತಿಗಳ ಶಕ್ತಿಯನ್ನು ಕತ್ತರಿಸಿ ಚೆಲ್ಲಿದನು. ಇನ್ನೇನು ಗತಿ ದೇವ? ಪಾರ್ಥ, ಸುಧನ್ವನೇನೋ ಬಾಣವನ್ನು ಕತ್ತರಿಸಿ ಅವನ ಪ್ರತಿಜ್ಞೆಯನ್ನು ಪೂರೈಸಿಕೊಂಡ. ಆದರೆ ಅಲ್ಲಿ ನೋಡು, ಆ ಬಾಣದ ಪೂರ್ವಾರ್ಧ ಭಾಗವು ನೆಲಕ್ಕೆ ಉರುಳಿ ಉತ್ತರಾರ್ಧ ಭಾಗವು ಅವನ ಶಿರಸನ್ನು ಛೇದಿಸಿತು. ನೋಡು. ನಾರಾಯಣ, ಗೋವಿಂದ, ಮಾಧವ.
ಪಾರ್ಥ, ಪರಮಾತ್ಮ, ನಿನ್ನ ಪ್ರತಿಜ್ಞೆ ಪೂರೈಸಿತಲ್ಲವೇ? ಶತ್ರುವು ಅಳಿದನಲ್ಲವೇ? ದೇವಾ ದೇವ, ಇವನು ಶತ್ರುವಲ್ಲ, ನಿಜವಾದ ಮಿತ್ರನು, ನಿನ್ನ ಅವಿಚ್ಛಿನ್ನ ಭಕ್ತನು. ಒಬ್ಬ ಏನು ಪರಾಕ್ರಮ, ಏನು ತೇಜಸ್ಸು! ಪ್ರಭು ಶ್ರೀಹರಿಯನ್ನು ಕರೆಸಿಕೊಳ್ಳೆಂದು ಈತನು ಅನೇಕ ವಿಧವಾಗಿ ಹೇಳಿದರು, ನಾನು ಕೇಳದೆ. ಈತನಿಂದ ಬಹುನೊಂದೇ ದೇವ. ಭಾಗವತ ಶಿರೋಮಣಿ, ನೀನು ಧನ್ಯ. ಜನರ ಮರಣಗಳ ಬಾಧೆ ಇಲ್ಲದೆ ನೀನು ನನ್ನಲ್ಲಿ ಐಕ್ಯನಾದೆ. ಭಾಗವತ ಶಿರೋಮಣಿ, ನಿನ್ನ ಈ ಶಿರವು ಈ ಭೂಮಿಯಲ್ಲಿರಲು ಯೋಗ್ಯವಲ್ಲ. ನಿನ್ನ ಈ ಶಿರವು ಆ ಹರನ ರುಂಡಮಾಲಿಕೆಯಲ್ಲಿ ಪೋಣಿಸಲ್ಪಡಲಿ. ಭಾಗವತ ಶಿರೋಮಣಿ, ಯಾರು ನಿನ್ನ ಈ ಪುಣ್ಯ ಚರಿತ್ರೆಯನ್ನು ಭಕ್ತಿಯಿಂದ ಯಾರು ಹೇಳುತ್ತಾರೋ ಕೇಳುತ್ತಾರೋ ಅವರು ಸಕಲ ಕಷ್ಟಗಳಿಂದ ಪಾರಾಗಿ ನನ್ನ ಸಾಯುಜ್ಯವನ್ನು ಸೇರುತ್ತಾರೆ.